ಹಾಯ್ ಗಾಯ್ಸ್, ವೆಲ್ಕಮ್ ಟು ವೆಹಿಕಲ್ ಸೇಲ್ಸ್ ಇನ್ ಕರ್ನಾಟಕ ಯೂಟ್ಯೂಬ್ ಚಾನಲ್. ಇಲ್ಲಿ ಕೆಳಗೆ ಡಿಸ್ಪ್ಲೇಲಿ ಕಾಣಿಸ್ತಿರೋ ನಂಬರ್ ಬಂದ್ಬಿಟ್ಟು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್. ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಜಸ್ಟ್ ವಾಟ್ಸಪ್ ಮಾಡಿ. ನಾವೇ ನಿಮ್ಮ ಗಾಡಿ ಫೋಟೋಸ್ ಅಥವಾ ವೀಡಿಯೋಸ್ ನೋಡ್ಬಿಟ್ಟು ಕಾಲ್ ಮಾಡ್ತೀವಿ. ಯಾವುದೇ ಥರ ಕಾಲ್ ಮಾಡೋಕೆ ಹೋಗಬೇಡಿ. ಮತ್ತು ಓನರ್ ನಂಬರ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಬೋದು. ನೀವಿನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಇದೇ ಥರ ನಮಗೆ ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದೇ ಟ್ರ್ಯಾಕ್ಟರ್ ಒಂದು ಸೇಲ್ ಹಾಕಿದ್ರಲ್ಲ. ಹಾಂ ಸರ್, ಮಸಿ ಪರ್ಮಿಷನ್ ಅಲ್ಲ ಸರ್? ಹಾಂ ಸರ್. ಹಾಂ ಹೇಳಿ ಸರ್. ಸರ್ ಗಾಡಿ ಇರೋದೆಲ್ಲಿ ಸರ್ ಅದು? ಸರ್ ಗಾಡಿ ಗುಲ್ಬರ್ಗ ಸರ್. ಗುಲ್ಬರ್ಗನ ಸರ್? ಟ್ರ್ಯಾಕ್ಟ್ರು ದೆನ್ ಟ್ರೈಲರ್ ಕೊಡ್ತಿದ್ದೀರಾ ಹೆಂಗೆ ಸರ್? ರೋಟ್ರಿ ಏನಾರು ಇದೆಯಾ? ಸರ್ ರೋಟ್ರೇಟ್ ಏನಿಲ್ಲ ಸರ್, ರೋಟ್ರಿ ಟ್ರೈನೆಲ್ಲ ಕೊಟ್ಟಿದ್ದೀನಿ ಸರ್. ಬರೀ ಒಂದು ಇಂಜನ್ ಇದೆ ಸರ್, ಮತ್ತು ಅದಕ್ಕೆ ಒಂದು ಕಲ್ಚಿ ದಿಂಡು ಇದೆ ಸರ್, ಅದು ಬಿಟ್ಟು ಬೇರೆ ಏನಿಲ್ಲ ಸರ್. ಹೌದಾ? ಎಷ್ಟು ಹೇಳ್ತಿದ್ದೀರಾ ಸರ್ ಗಾಡಿ ಫೈನಲು? ಸರ್ ಬರೀ ಬರೀ ಇಂಜನ್ ಸರ್ ನಾನು 4.80 ಹೇಳಿದ್ದೀನಿ ಸರ್, ಏನಾರ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಎಷ್ಟು ಗಂಟೆ ಟೈಮ್ ಹೊಡಿದೆ ಸರ್ ಗಾಡಿಗೆ? 3 ಗಂಟೆ ಹೊಡಿದೆ ಸರ್. 3 ಗಂಟೆನಾ? ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್ ಗಾಡಿದು? ಸರ್ ಗುಡ್ ಕಂಡೀಷನ್ ಇಂಜನ್ ಸರ್, ₹1 ಕೆಲಸ ಇಲ್ಲ ಸರ್. ಅದಕ್ಕೇನು ಕೆಲಸ ಬಂತಂದರೆ ರೊಕ್ಕ ಅಮೌಂಟ್ ವಾಪಸ್ ಕೊಡ್ತೀನಿ ಸರ್. ಎಷ್ಟೇ ಮಾಡಲ್ ಅಂದರೆ ಗಾಡಿ? ಫಸ್ಟ್ ಪಾರ್ಟಿ ಸರ್. ಅಲ್ಲ ಮಾಡಲ್ಲು ಸರ್ 2018 ಎಂಡ್ ಸರ್. 18 19? ಹಾಂ ಸರ್ ಎಂಡ್ ಸರ್, ಅಂದರೆ 12 ತಿಂಗಳು ಸರ್. ಓಕೆ ಸರಿ ಗಾಡಿ ಸರಿ. ಗಾಡಿ ರಿಜಿಸ್ಟ್ರೇಷನ್ 2022 ಸರ್. ಅಂದರೆ ರಿಜಿಸ್ಟ್ರೇಷನ್ ಆಗಿರೋದು 22, ಗಾಡಿ ಬಂದ್ಬಿಟ್ಟು 18 ಮಾಡಲು. ಹಾಂ ಸರ್, ಗಾಡಿ ಮನಿ ಫಿಕ್ಸ್ 18 ಸರ್. ಅಂದರೆ ಗಾಡಿ ಬಂದು ಸರ್, ಗಾಡಿ ವೇಟ್ ಮಾಡಿ ಗಾಡಿ ನಿಂತ ಸರ್. ಅದೇ ಗಾಡಿ ತೊಗೊಂಡು 3 ವರ್ಷ ಆಯ್ತು ಗಾಡಿ ತಂತು ಸರ್ ನಾ ಇವಾಗ ರೀ. ಓಕೆ. ಇದು ಎಷ್ಟು ಹೇಳ್ತಿದ್ದೀರಾ ಫೈನಲು? 4.80 ಹೇಳಿದ್ದೀನಿ ಸರ್, ಏನು ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಹೆಚ್ಚು